ಮಾವ ರಸ್ತೆ ಮೇಲೆ ನಿಂತ್ಕೊಂಡು ಕನ್ಸು ಕಾಣ್ತಾ ಇದೀಯಾ? ಏನ್ ಕನ್ಸು ಕಾಣ್ತಾ ಇದೀಯಾ ಅಂತ ನೋಡು. ಖಂಡಿತವಾಗ್ಲೂ ನಿನ್ ಕನ್ಸಿಗೆ ಒಳ್ಳೆ ಉದ್ದೇಶ ಇದ್ರೆ ನನ್ಸು ಹಾಗೆ ಆಗುತ್ತೆ. ಯೋಚನೆ ಮಾಡ್ಬೇಡ. ನಾನ್ ಕಂಡಿದ್ದು ಕನ್ಸ ನನಸಾಗೋದು. ಇವ್ರ ಕೊಳ್ಳಿಗೆ ತಾಲಿ ಕಟ್ಟಿ ನನ್ನ ಮುದ್ದಿನ ಮಾವನ ಮಗಳೇ ಕೊಳ್ಳಿಗೆ ತಾಳಿ ಕಟ್ಟಿ ಅಲ್ಲೇ ನಿಂತ್ಕ ಫಸ್ಟ್ ನೈಟಿಗೆ ಹೋಗ್ಲೇಬೇಡ ನೀನು. ಲೇ ಮಾವ, ನನಗೊಂದು ಆಸೆ ಇದೆ, ನೆರವೇರಿಸ್ಕೊಡ್ತೀಯಾ? ಏನ್ ಬೇಕಾದ್ರು ನಿಜವಾಗ್ಲು ಅದೇನದು? ಈ ಬೆರಳಿಗೆ ಕೆಂಪದಾಕಿದ್ಯಾ, ಆ ಬೆರಳಿಗೆ ಪಿಂಕ್ ಹಾಕಿದ್ಯ? ಹಾ ಸರಿ ಬಿಡು, ಸೊಕ್ಕ ತಗೊಂಡ್ತಾ ಇದೀಯ ಅದ್ದೂರಿ ನೀನು. ಮಾವ ನನಗೆ ಇತ್ತೀಚೆಗೆ ಯಾಕೆ ಅಂತ ಗೊತ್ತಿಲ್ಲ ಮಾವ, ಇದ್ದಕ್ಕಿದ್ದಂಗೆ ಏನೇನೋ ಆಸೆಗಳು ಉಟ್ಕೋತಾ ಇದಾವೆ. ಅದು ಅಂದಲೆ ಮೇಯ್ನ್ ಆಗಿರೋ ಆಸೆ ಏನು ಗೊತ್ತಾ ಮಾವ? ಹುಳಿ ಮಾವಿನಕಾಯಿ ತಿನ್ಬೇಕು ಅನ್ನಿಸ್ತಾ ಇದೆ. ಅದಾದ್ಮೇಲೆ ನುಗ್ಗೆಕಾಯಿ ತಿನ್ಬೇಕು ಅನ್ನಿಸ್ತಾ ಐತೆ. ಅದಾದ್ಮೇಲೆ ಸೋರೆಕಾಯಿ ಪಡುಲ್ಕಾಯಿ ಎಲ್ಲ ಉದ್ದುದ್ದಕ್ಕಿರೋವೆ ತಿನ್ಬೇಕು ಅನ್ನಿಸ್ತೈತೆ ಮಾವ. ಮಾವ ಮಾವ ಹೇಗಾದ್ರೂ ಮಾಡಿ ಇವನ್ನೆಲ್ಲ ತಂದ್ಕೊಡು ಮಾವ. ಅಯ್ಯಯ್ಯೋ ಮಾನ್ಗೆಟ್ ಮುಂಡೆ, ಇದನ್ನೆಲ್ಲ ಬಾಂಬ್ಸ್ಗಳರು ಮೂರ್ ತಿಂಗಾಗದ್ರೆ ಬಸರು ಕಣೆ ನಿಂಗೆ ಹಾಕಿನಿ ಬೈಕ್ಗಳು ಒಂದ್ ವೇಳೆ ಏನತ್ತೋ ಆ ತರ ಬಸರಾಗ್ಬೇಕು ಅನ್ನೋ ಆಸೆ ಇತ್ತು ಅಂತಂದ್ರೆ ಕುದ್ಕೆಗೆ ತಾಳಿ ಕಟ್ಕೊಂಡು ರಾಜಾರೋಷವಾಗಿ ಬಸರಾಗ್ತೀನಿ. ಯಾರಿಗೂ ಅಂತಾರೆ ನೀನು ಕದ್ ಬಸ ಐತಿ ಅಂತಲ್ಲೇ. ನಿಮ್ ಮೌನಗೂ ಇಲ್ಲ ಕಲ್ಲ ಜೀವ, ಇವನ್ಗೆ ತಾಕತ್ತಿಲ್ಲ, ಬರೀ ಬಸರು ಮಾತಾಡ್ತಾನೆ. ಅಲ್ಲ ಕಣೆ, ಕಾಮ ಅನ್ನೋ ಕುದುರೆನ ನುಗ್ಗೆ ಕಾಯ್ನತ್ತರ ನೂರು ಡಿಗ್ರಿ ಎರ್ಕೊಂಡು ನಿಂತಿದೆಯಲ್ಲ. ಕುಂಬಳಕಾಯಿ ಹೀರದಕಾಯಿ ನಲ್ಲಿಕಾಯಿ ಸ್ವಾರ್ಥಕಾಯಿ ಇದೆಲ್ಲ ಹೆಂಗ್ ಬರ್ತೇನೆ ನಿಂಗ ಬೈಕ್ಗಳು? ಮಾವ ನನಗ ಅದೆಲ್ಲ ಗೊತ್ತಿಲ್ಲ. ಈಗೇನು ನಾನ್ ಕೇಳಿದಷ್ಟು ತರಕಾರಿಗಳನ್ನ ನೀನ್ ತಂದು ಕೊಡ್ತೀಯ ಇಲ್ಲ ನನ್ ದಾರಿ ನನ್ ನೋಡ್ಕೊಳ್ಳ. ನೀನೇ ನನ್ನ ಮಾವ ಏನು ಅಂತ ಎಣ್ಣೆ ಉಡ್ಸ್ಬಿಟ್ಟು ನಾನ್ ಕೈಗ ಕೊಟ್ಬಿಟ್ಟು ನೀನಂತೂ ಸ್ವರ್ಗ ಸೇರ್ಕಂದೆ. ಇವಳ ಸಾಕಿ ಸಲಗಿ ದೊಡ್ಡಳು ಮಾಡಿ ನನ್ನ ಬಾಳ ಸಂಗತಿ ಮಾಡ್ತಾ ಇವ್ ನೋಡಿದ್ರ ಗಾ ದಾರಿ ತಪ್ಪು ಹೋಯ್ತಾಳಲ್ಲ, ಹೆಂಗಪ್ಪ ಇವಳ ನನ್ನ ದಾರಿ ತಲ್ಲಿಸಿವನೇ. ಅಲ್ಲಿ ಅಲ್ಲೇ ಇನ್ನೂರೈವತ್ತು ಸತಿ ತಿರುಗ್ ತನ್ನ ಕಾಲೇ ನೋವು ಬಂದವು ನನಗೆ. ಲೋ ಮಾವ ನಾನ್ ಕೇಳಿದಕ್ಕೆ ಏನು ಉತ್ತರ ಕೊಡದೆ ಮನ್ಸಲ್ಲೇ ಏನೋ ಮಾತಾಡ್ಕೊತಾ ಇದೆಯಲ್ಲ, ನನಗ ಅದೆಲ್ಲ ಗೊತ್ತಿಲ್ಲ. ಈಗೇನು ನಾನು ಹೇಳ್ದವಷ್ಟು ತಂದ್ಕೊಡ್ತೀಯೋ ಇಲ್ಲ ಬೇರೆ ಯಾರಿಗಾದ್ರೂ ಕೇಳೋ? ಏನು ನಾನು ಇನ್ನೊಬ್ನೇ ನಂಬ್ಕೊಂಡು ಕೂತಿಲ್ಲ, ಬಾಗಿಲ್ ಬೇಕಾದಷ್ಟು ಜನ ನೋಡ್ಕೊಂಡು ಆಗೈತಾಗ್ಲೇ. ಯಾರನ್ನಾದ್ರೂ ನೋಡು, ತಾತ ಹೆಂಗ್ ನನ್ನೇ ನೋಡ್ತಾ ಇದೆ. ಆ ತಾತನ ಜೊತೆಲೆ ಹೊಂಟೋಯ್ತೀನಿ, ನಾ ಕೇಳಿದ್ದೆಲ್ಲ ಕೊಡಿಸ್ತದೆ ತಾತ. ಏನಂತೀಯ ಕೊಡಿಸ್ತೀಯ ಇಲ್ಲ ಓಲ ತಾತನ ಜೊತೆ? ತಾತ ಇತ್ತಾಗ ತಿರಿಕ ನೀನ್ ನಾಚ್ಕ ಪಡ್ದು ಹಂಗೆಲ್ಲ ಅಜ್ಜಿ ಪೀಲ್ ಆಯ್ತಾಳೆ. ಮುದ್ದು ಗುಲಾಬಿ ಪಡ್ಡೆ ಹುಡುಗರು ಸರಿ, ಅದಕ್ಕೆ ಪಡ್ಡೆ ಹುಡುಗರನ್ನೇ ಬಿಟ್ಬಿಟ್ಟು ಮುದುಕರು ನೋಡ್ಕತ್ತಾ ಇರೋದು. ಗಣೇಶನ ಮಾಡುವ ಅಂದ್ರೆ ಅವ್ರ ರಬ್ಬನೇ ಮಾಡೇ ಬಿಡ್ತಾರ ಕಣೆ. ನೋಡು ಮಾವ ನನಗ ಅದೆಲ್ಲ ಗೊತ್ತಿಲ್ಲ. ನಾನು ರಸ್ತೆಲಿ ಹೋಗ್ತಾ ಇದ್ರೆ ಆಡ ಐಕ್ಲಿಂದ ಹಿಡ್ಕೊಂಡು ಅಲ್ಲಾಡ ಮುದುಕ್ರವ್ರಿಗೂ ನೋಡ್ತಾರೆ ಗೊತ್ತಾ, ಅವರಲ್ಲೇ ಯಾರನ್ನಾದ್ರೂ ಒಬ್ರನ್ನ ಪಟಾಯಿಸ್ಕತೀನಿ ಹೋಯ್ತಾ ಇರ್ತೀನಿ. ಏನು ನೀನ್ ಕರ್ಕೊಂಡು ಹೋಗ್ತೀಯ ಏನ್ರಪ್ಪ, ಯಾರಾದ್ರೂ ಖಾಲಿ ಇದ್ದೀರಾ? ಬಾಗ್ಲಿ ಜನ ಆಲ್ವೇಸ್ ರೆಡಿ. ಸಾಕು ಸಾಕು ಮುಚ್ಚೆ ಬಾಯ್ನ ಎಣ್ಣೆ ಕ್ಲಾಡ ಮತ್ತೆ ನೀನು ಈಗೇನು ನಾ ಕೇಳಿದ್ದೆಲ್ಲ ನೀನ್ ಕೊಡಿಸ್ತೀಯಲ್ವ ತಾತ? ಇರ್ಲಿ ನೋಡು, ಒಂದ್ ಚಾನ್ಸ್ ಮಿಸ್ ಮಾಡ್ಕತ್ತ ಇದೀಯಾ? ಈಗ ಹೋಗಿ ತಗೋಬತ್ತೀಯಲ್ವಾ? ತಗೊಂಬರ ಹೋಗು, ಇಷ್ಟೇ ತಿರುಗಿಸಿ ಮುಗಿಸಿ ಅವೇ ಆಡ್ತೀಯ ಹೋಗ್ ನೀನು.
ಮಿಂಚೋ ನೀನ್ ಯಾವ ಸಂದಿಯಿಂದ ಬಂದು ಕಳ್ಸಿಕೊಂಡು ಯಾರಿಗೋಸ್ಕರ ಕಾಯ್ತಾ ಇದೀಯ ಮಿಂಚೋ? ನಿನಗೋಸ್ಕರನೇ ಕಣು ಈ ನನ್ನ ಕರಿ ಮನ್ಮತ, ನನಗೋಸ್ಕರನೇ ಬರ್ತಾನೆ ಪ್ರಿಯತಮೆ, ಐ ಲವ್ ಯು ಅಂತ ಹೇಳ್ತಾನೆ ಅಂತ ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ಏನಂದೆ ನನ್ನ ಕರಿಯೋ ಅಂದ್ಯ? ಏ ಇಲ್ಲ, ಇಡೀ ಬಾಗ್ಲಿಗೆಲ್ಲ ನಿಂದೆ ಬೆಳಕು. ಹೌದಾ ಮಿಂಚು, ನನ್ಗೋಸ್ಕರನೇ ಕಾಯ್ತಾ ಇದ್ಯಾ? ಲೋಕಿರಿ ಏನ್ಲ ನಿಂದು ರಾಜಯೋಗ, ಈ ಮೈಸೂರು ಕುಳ್ಳಿ ಪ್ರೀತಿನ ಸಂಪಾದನೆ ಮಾಡ್ಬಿಟ್ಟ. ನಿಂದೇ ರಾಜಯೋಗ ಕಲ, ನಿಂದೇ ರಾಜಯೋಗ. ಮಿಂಚು, ಹೌದು ಮಿಂಚು, ಐ ಲವ್ ಯು ಮಿಂಚು, ಐ ಲವ್ ಯು ಮಿಂಚು. ನನಗೆ ಒಂದೇ ಒಂದು ಕೊಡ್ತೀಯ? ಒಳ್ಳೆ ನಿನ್ ಹತ್ರ ಬಂದಿರೋದು ಬರ್ಗೇಟ್ ದೇವ್ರಿಗೆ ಪರ ಮಾಡ್ದಂಗ ಆಗೋಗೈತೆ. ಯಾವಾಗ ನೋಡಿದ್ರು ಸಾವಿರ ಆಡ್ತಾನೆ, ಇಲ್ಲ ಕಿಸ್ ಕೊಡು ಕಿಸ್ ಕೊಡು ಅನ್ಕೊ ಬತ್ತಾನೆ. ಯಾವಾಗ ನೋಡಿದ್ರು ಹೆಣ್ಮಕ್ಳು ಹಿಂದೆನೆ ಸುತ್ತಿರಲ್ಲ, ನಾಚಿಕೆ ಮಾನ ಮರ್ಯಾದಿ ಭಗವಂತ ಒಂದಿಷ್ಟ ಅನ್ನೋದಾದ್ರೂ ಕೊಟ್ಟಿಲ್ವೇನ ನಿನ್ಗೆ? ವಯಸ್ಸು ಬಂದು ಹುಡುಗರ ಸಂಕಟ ನಿನ್ಗೇನೆ ಗೊತ್ತು? ಊಟ ಮಾಡುವ ಅಂತ ಹೋದ್ರೆ ಊಟ ಸೇರೋದಿಲ್ಲ, ಹಂಗೆ ಮಲಿಕೊಂಡು ನಿದ್ದೆ ಮಾಡುವ ಅಂತ ಹೋದ್ರೆ ಕಣ್ ತುಂಬ ನಿದ್ದೆ ಬರಲ್ಲ. ಕಣ್ ಮುಚ್ಚಿತು ಅಂದ್ರೆ ನನಗೆ ಮಿಂಚಿನದೇ ಕನಸು ಕಣೆ, ಮಿಂಚಿನದೇ ಕನಸು. ಎಲ್ಲ ಗಂಡಕ್ಳು ಇದೊಂದನ್ನ ಚೆನ್ನಾಗಿ ಕಲ್ತು ಬಿಟ್ಟಿದ್ದೀರಾ, ಮಲಿಕಂಡ್ರೆ ನಿದ್ ಬರಲ್ಲ, ಉಣ್ಣಕ್ ಹೋದ್ರೆ ಊಟ ಸೇರಲ್ಲಂತೆ, ಯಾಕೆ ಇದಕ್ಕೆ ಹೋದಾಗ ಅದು ಬರಲ್ವಾ? ಸತ್ಯನೇ ಕಣೆ, ಎಲ್ಲಾನು ಆಯ್ತದೆ, ಎಲ್ಲಾನು. ನಮ್ಮ ಹುಡುಗರ ಕೇಳು ಹೇಳ್ತಾರೆ ಮೂಕಲ, ನಾನು ಬೇಕಾದಷ್ಟು ಜನ ಗಂಡಕ್ಳು ನೋಡಿದೀನಿ, ಯಾವ ನೋಡಿದ್ರು ಓ ಹೆಣ್ಮಗು ಹೆಣ್ಮಗು ಓ ಓ ಓ ಅನ್ಕೊಂಡು ಬರೀ ಹೆಣ್ಮಕ್ಳು ಹಿಂದೆ ಸುತ್ತಾ ಇರ್ತಾರೆ, ಮಾಡೋದಿಕ್ಕೆ ಬೇರೆ ಕೆಲ್ಸನೇ ಇಲ್ಲ. ಲೋ ನನ್ ತಂಟೆಗೆ ಏನಾದ್ರು ಬಂತು ಅಂತಂದ್ರೆ ಏನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ. ಮುಂಚ ಹೋಗ್ತೀಯ ಹೋಗು, ನನ್ನನ್ನೇ ತಳ್ಳಿ ಹೋಗ್ತೀಯ ಹೋಗು, ಸಮಯ ನೋಡಿ ಗುಂಡಿ ತೆಗೆದು ನನ್ನ ಬಲೆಗೆ ಬೀಳಿಸ್ನಿಲ್ಲ. ನನ್ನ ಹೆಸರು ಗಿರಿನೇ ಅಲ್ಲ ಮೈಸೂರು ಕುಳ್ಳಿ.